ಸರ್ಕಾರ ಐದು ಲಕ್ಷ ರೂಪಾಯಿ ಎಲ್ಲ ಘೋಷಣೆ ಮಾಡಿದ್ರು. 5 ಲಕ್ಷ ಅದು ನಿಮ್ಮ ಅಕೌಂಟ್ ಅಲ್ಲಿ ಬಂದ್ಬಿಡ್ತದೆ. 2-3 ದಿನ ಪ್ರೊಸೀಜರ್ ಇದೆ. ಗಾಡಿ ನಿಮ್ಮ ಅಕೌಂಟ್ ಅಲ್ಲಿ ಯಾರ ಅಕೌಂಟ್ ಅವ್ರ ವಿಶೇಷ ಇಟ್ಕೊಂಡು ನಿಮ್ಮ ಅಕೌಂಟ್ ತಗೊಂಡ್ರಪ್ಪ. ತಗೊಂಡಿದಾರಾ? ತಗೊಳ್ತಾರೆ. ಈಗ ತಗೊಳ್ತಾರೆ ನಿಮ್ಮ ಅಕೌಂಟ್. ನಿಮ್ಮ ಅಕೌಂಟ್ ಇದೆಯಾ? ಓಪನ್ ಮಾಡಿದ್ರೆ ಆ ಅಕೌಂಟಿಗೆ ಆಟೋಮೆಟಿಕ್ ದುಡ್ಡು ಬಂದ್ಬಿಡ್ತದೆ. ಈಗ ಇನ್ನೊಂದು 10 ಲಕ್ಷ ರೂಪಾಯಿ ನಾನು ಗೋಪಾ ಸರ್ಕಲಿಂದ 5 ಲಕ್ಷ ಹಾಕಿ ನಾವು ಇಬ್ಬರು ವೈಯಕ್ತಿಕವಾಗಿ ಏನಿಗಂದ್ರೆ ಕಾರ್ತಿಕ್ ಅವರು ಒಬ್ಬ ರೈತರಿಗೋಸ್ಕರ ಹೋರಾಟ ಮಾಡಲಿಕ್ಕೆ ನಮ್ಮ ಜೊತೆ ಇದ್ದಿದ್ದ ಕಾರಣಕ್ಕೆ ಕಾರಣಕ್ಕೆ ಆ ಮಗಳ ಹೆಸರಲ್ಲಿ ನಮ್ದು ಒಂದೇ ಬೇಡಿಕೆ. ಆ 10 ಲಕ್ಷನ ನೀವು 5 ಲಕ್ಷ ಏನಾದ್ರು ಮಾಡ್ಕೊಳ್ಳಿ. ಈ 10 ಲಕ್ಷನ ನೀವು ಈ ಮಗಳ ಹೆಸರಲ್ಲಿ ಡಿಪಾಸಿಟ್ ಈಗ 13 ವರ್ಷ ಅವಳಿಗೆ ಇನ್ನು 25 ವರ್ಷಕ್ಕೆ ಮಾಡಿದ್ದೆವು ನಾವು. 12 ವರ್ಷ ಆದ್ಮೇಲೆ ಏನಾಗ್ತದೆ ಈ 10 ಲಕ್ಷನ 20 ಲಕ್ಷ ಆಗಿರ್ತದೆ. ಅವ್ರ ಭವಿಷ್ಯಕ್ಕೆ ಒಳ್ಳೇದಾಗ್ತದೆ ನಮ್ಮ ಅಭಿಪ್ರಾಯ. ಫಿಕ್ಸೆಡ್ ಡಿಪಾಸಿಟ್ ಮಾಡಿಟ್ಬಿಡಿ ಆ ಮಗಳ ಹೆಸರಲ್ಲಿ ಏನಿಗಾದ್ರೆ ಒಬ್ಬಳೇ ಮಾಡಿಬಿಡಿ. ಆ ಫಿಕ್ಸೆಡ್ ಡಿಪಾಸಿಟ್ ಮಾಡಿಟ್ಬಿಡಿ ಅಂತ ನನ್ನ ಅಭಿಪ್ರಾಯ. ಅವ್ಳಿಗೆ ಏನಿದ್ರು ಎಜುಕೇಶನ್ ಪರ್ಪಸ್ಗೆ ನನ್ಗೆ ಏನಾದ್ರು ಹೇಳಿ ನಾನು ಗೋಪಾಸರ್ ಸಹಾಯ ಮಾಡ್ತೀನಿ. ಅವಳು ಓದೋವರೆಗೂ ಓದಿಸಿದ. ಅವ್ರು ಏನಾದ್ರು ಹೇಳಿ ನಮ್ಗೆ ಬಂದಿಲ್ಲಪ್ಪ ನೀವು. ಅವಳು ಎಜುಕೇಶನ್ಗೆ ಫೀಸ್ ಮತ್ತೊಂದು ಏನಾದರೂ ಎಲ್ಲ ರೈತರ ಮುಖಂಡ್ರಲ್ಲ ನೋಡಪ್ಪ ನಮ್ಮ ಜವಾಬ್ದಾರಿ ಪಾ ಇದು ನಂದು ಗೋಪಾಸರ್ ಜವಾಬ್ದಾರಿ. ಅವಳು ಎಜುಕೇಷನ್ಗೆ ಏನು ಬೇಕು ನಾನು ಗೋಪಾಸರ್ 50% ಕೊಟ್ಟು ಮಾಡ್ತೀನಿ. ಏನಪ್ಪಾ ಇಬ್ರು ಸೇರಿ ಈ ಮಗಳದು ಎಜುಕೇಷನ್ಗೂ ನಾವು ನೋಡ್ಕೊಳ್ತೀವಿ. ನಾನು ನೋಡ್ತೀನಿ ನನ್ನ ಹೌಸಿಂಗಲ್ಲಿ ಏನಾದ್ರು ಮಾಡಿ ಒಂದು ಸೈಡ್ ವ್ಯವಸ್ಥೆ ನೋಡೋಕೆ ಮಾಡ್ಕೊಡ್ತೀನಿ ನಾನು. ಎಲ್ಲ ಒಂದು ಕಡೆ ನಮ್ಗೆ ನೋಡ್ತೀವಿ ಹೊಸಪೇಟೆ ಜಿಲ್ಲೆಯಲ್ಲಿ ಎಲ್ಲಿ ಮಾಡ್ತಾವೆ ಲೇಔಟ್ ನೋಡ್ಬಿಟ್ಟು ಒಂದು ಸೈಡ್ ವ್ಯವಸ್ಥೆ ನನ್ನ ಕಡೆಯಿಂದ ಇನ್ನೊಂದು ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಬಾರ್ದು ಚೆನ್ನಾಗಿರ್ಬೇಕು. ಹಾಂ ಚೆನ್ನಾಗಿ ಓದ್ಬೇಕು ಮಗಳೇ. ಬಾಮ್ಮ ನೀವೇ ಕಿತ್ತಾಡ್ತೀರಪ್ಪ.
ಘೋಷಣೆ ಮಾಡಿದ್ರು. ಆ ಪ್ರೊಸೀಜರ್ ಪ್ರಕಾರ 5 ಲಕ್ಷ 2-3 ದಿನದಲ್ಲಿ ಅವರು ಧರ್ಮಪತ್ನಿ ಹೆಸರಲ್ಲಿ ಅವರ ಅಕೌಂಟಲ್ಲಿ ಅಡ್ಡ ಹೋಗ್ತದೆ. ನಾನು ಹೋಗಬೇಕಾದ ನಮ್ಮ ಮಾಹಿತಿ ಬಂದಾದ್ಮೇಲೆ ಅವ್ರು ಇರೋಕ್ಕೂ ಸ್ವಂತ ಮನೆ ಇಲ್ಲ, ಬಾಡಿಗೆ ಫ್ಲಾಟ್ ಅಲ್ಲಿ ಇದ್ರು, ಕಷ್ಟದಲ್ಲಿದ್ದಾರೆ, ಒಬ್ಬಳೇ ಮಗು ಇರೋದಂತ ಯಾರು ನಮ್ಮ ಮಾಹಿತಿ ಕೊಟ್ಟಾದ್ಮೇಲೆ ನಾನು ಇಬ್ಬರು ವೈಯಕ್ತಿಕ ಇಬ್ಬರು ಕಡೆಯಿಂದ 10 ಲಕ್ಷ 5 ಲಕ್ಷ ವ್ಯಕ್ತಿಗಳು ಅವ್ರಿಗೆ 10 ಲಕ್ಷ. ಆ ಮಗಳು 13 ವರ್ಷ, ಒಬ್ಬಳೇ ಮಗಳು ಅಂತೆ 13 ವರ್ಷ ಇದ್ದಾಳೆ. ಅವಳೀಗ ದೊಡ್ಡವರಿನ ಒಂದು 8 ಸ್ಟ್ಯಾಂಡರ್ಡ್ ಮಾಡ್ತಿದ್ದಾಳೆ. ಈಗ ಅವಳು ಮದುವೆ ಆಗಿ 25 ವರ್ಷ ಕನಿಷ್ಠ ಒಂದು 12-13 ವರ್ಷ ಇದ್ದಾರೆ. ಅವ್ರ ತಾಯಿ ಅವ್ರ ಅಜ್ಜಿಗೂ ಅವ್ರ ಅಮ್ಮನಿಗೆ ಒಂದು ಸಲಹೆ ಕೊಟ್ಟಿದ್ದೀನಿ, ನೋಡಮ್ಮ 5 ಲಕ್ಷ ರೂಪಾಯಿ ನೀವು ಏನಾರ ಮಾಡ್ಕೊಂಡಿದ್ವಿ, ಈ 10 ಲಕ್ಷನ ಮಗಳು ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಇಟ್ಬಿಟ್ರೆ ಅವಾಗ ಅವಳು ಅವಳು ಮದುವೆ ಟೈಮಲ್ಲಿ ಏನಾಗ್ತದೆ, ಡಬಲ್ ಆರ್ಡರ್ ಅಟ್ಲೀಸ್ಟ್ ಆಗಿರ್ತದೆ, 10 ಲಕ್ಷ 20 ಲಕ್ಷ ಆಗಿರ್ತದೆ ಅಂತ ನಾವು ಕೇಳಿಕೊಂಡಿದ್ದೀವಿ. ಅವ್ರು ತಂದ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾನು ಗೋವೆ ಪ್ರಸಾದ್ ಸೇರಿ 10 ಲಕ್ಷ ಕೊಟ್ಟಿದ್ದೀವಿ. ಇನ್ನೊಂದು ಬೇಡಿಕೆ ಇಟ್ಟರು, ಈ ಸರ್ಕಲ್ ಅಲ್ಲಿ ಕಾರ್ತಿಕ್ ಎಸ್ಸು ಇಡಿ ಅಂತ ಎಲ್ಲ ರೈತರು ಮುಖಂಡರು ಭಾಳ ಜನ ಕೇಳ್ಕೊಂಡು, ಅವ್ರ ತಾಯಿನೂ ಅವರ ರೈತರ ಕೋಸ್ಕರ ಹೋರಾಟ ಮಾಡಿದ್ದಾನೆ, ನನ್ನ ಮಗನ ಹೆಸರು ಆ ಸರ್ಕಾರದಲ್ಲಿ ಅಂತ ಆ ಗೋಯಪ್ಪ ಸರ್ಗು ಕೇಳ್ಕೊಂಡಿದ್ದಾರೆ, ನನಗೂ ಕೇಳ್ಕೊಂಡಿದ್ದಾರೆ. ನಾವು ಇಬ್ಬರು ಮಾತಾಡಿ ಆ ಹೆಸರು ಪ್ರಯತ್ನ ಮಾಡಿ ಸರ್. ಈಗ ವಿಶೇಷವಾಗಿ ಮಗಳಿಗೆ ಹೈಯರ್ ಎಜುಕೇಶನ್ ಎಷ್ಟು ಹಣ ಖರ್ಚಾಗಲಿ, ನಾನೀಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದೀನಿ, ಈಗ 5 ವರ್ಷ ನಮ್ಮ ಸರ್ಕಾರ ಇರ್ತದೆ, ಅದಾದ್ಮೇಲೆ ನಾವು ಯಾವತ್ತ ಹೋಗ್ತಾರೆ, ನಾವಿರೋವರೆಗೂ ಅವಳ ಎಜುಕೇಶನ್ ನಂದು ಜವಾಬ್ದಾರಿ ತಗೊಂಡಿದ್ವಿ. ಆ ದುಡ್ಡು ನಾವು ಕೊಡ್ತೇವೆ, ಮಗಳನ್ನ ಚೆನ್ನಾಗಿ ಓದಿಸಿ ಅಂತ ಹೇಳಿ. ಏನಕ್ಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಗಾರ್ದಿ ಎಲ್ಲ ಪರಿಚಯ ಇರೋನು, ಯಾರಿಗೂ ಪರಿಚಯ ಇಲ್ಲ ಅಂತ ಹೇಳಿ, ಎಲ್ಲರಿಗೂ ಪರಿಚಯ ಇರೋನು, ಅವ್ನು ಗೊತ್ತಿಲ್ಲ ಪಾಪ ಇಷ್ಟು ಕಷ್ಟದಲ್ಲಿ ಅಂತ ನಮ್ಗೆ ಗೊತ್ತಿಲ್ಲ. ಇಷ್ಟು ಬೇಗ ಅವ್ನು ಹೋಗ್ಬಾರ್ದಾಗಿತ್ತು, ಕಡಿಮೆ ವಯಸ್ಸು 46 ವರ್ಷ, ಅದು ಭಗವಂತ ನಿಜ ಯಾರು ಏನು ಮಾಡೋಕ್ಕಾಗಲ್ಲ. ಇಷ್ಟೇ ನಾವು ಕೇಳ್ಕೊಳ್ಳೋದು, ಭಗವಂತ ಅವ್ರ ಕುಟುಂಬಕ್ಕೆ ಸಹಿಸ್ಕೊಳ್ಳೋ ಶಕ್ತಿ ಕೊಡಲಿ, ಅವ್ನ ಆತ್ಮಕ್ ಶಾಂತಿ ಸಿಗಲಿ ಅಂತ ಭಗವಂತ ಅಂತ ಪ್ರಾರ್ಥಿಸ್ತಾರೆ. 7ನೇ ತಾರೀಕು ಹೋಗ್ತಾ ಇದ್ದೀವಿ ಒಂದು ರೂಮರ್ಸ್ ಇದೆ, ಆಕ್ಸಿಡೆಂಟ್ ಇಲ್ಲ ಏನೋ ಮರ್ಡರ್ ಆಗಿದೆ ಅಂತ ಒಂದು ರೂಮರ್ಸ್ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಆ ರೂಮರ್ಸ್ ಇದೆ, ಅವನ ಆಕ್ಸಿಡೆಂಟ್ ಆಗಿಲ್ಲ, ಅದೇನೋ ಮರ್ಡರ್ ಮಾಡಿದ್ದಾರೆ, ಆ ರೂಮರ್ಸ್ ಇದೆ. ಎಸ್ ಪಿ ಸಾಹೇಬ್ ಜೊತೆ ಮಾತಾಡಿದ್ದೀನಿ, ಆ ತನಿಖೆ ನಡೆಸ್ತಾ ಇದೆ. ಜನರ ಮಧ್ಯೆ ಅದೊಂದು ಮಾಡ್ತಾವ್ರೆ, ಈಗ ಪೊಲೀಸ್ ಗುಟ್ ಕೊಡೋಂಗಿಲ್ಲ ನಾನು, ಏನ್ ಮಾಡ್ತಾವ್ರೆ ಏನಂತ ಗೊತ್ತಿಲ್ಲ. ಶುಕ್ರವಾರ ವೇಳಾಪಟ್ಟಿಯನ್ನ ಬದಲಾಯಿಸಿ ನಮಾಜ್ಗೋಸ್ಕರ ಬದಲಾಯಿಸಿದ್ರೆ ಸರ್ಕಾರ ಮುಸ್ಲಿಮನ್ನ ಓಲೈಕೆ ಮಾಡ್ತಾರೆ ಅಂತ ಹೇಳಿ ಬಿಜೆಪಿ ಆರೋಪ. ಇನ್ನು ಆ ತರ ಯಾವ್ದು ಡಿಸಿಷನ್ ತಗೊಂಡಿಲ್ಲ, ನೀವ್ ಹೇಳ್ತಾರೆ.